ಎಲ್ರಿಗೂ ಹಾಯ್, ನಾನು ನಿಮ್ಮ ಪ್ರವೀಣ್ ಮಾತಾಡ್ತಿರೋದು. ನೀವು ನೋಡ್ತಿದ್ದೀರಾ ಪ್ರವೀಣ್ ಆಚಾರ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಬೋಯಾ M1 ಮೈಕ್ನ ರಿವ್ಯೂನ ಮಾಡ್ತಿದ್ದೀನಿ. ಸೊ ಆಲ್ಮೋಸ್ಟ್ ಇದನ್ನು ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಮಾಡಿದ್ದೀನಿ, ಮೇಲ್ಗಡೆ ಐ ಕಾರ್ಡ್ ಕೊಡ್ತೀನಿ, ನೋಡಿ ತುಂಬಾ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ಈ ಒಂದು ಬೋಯಾ ಮೈಕ್ನ ಒಂದು ಫೆಸಿಫಿಕೇಶನ್ಸ್ ಇದೆ, ಸೊ ಅದರ ಒಂದು ಯೂಸಿಂಗ್ ಏನಿದೆ ಮತ್ತು ಅದನ್ನೇ ಯಾಕೆ ಪರ್ಚೇಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಇದನ್ನು ಆಲ್ರೆಡಿ ನಾನು ಪರ್ಚೇಸ್ ಮಾಡಿ 1 ಇಯರ್ ಕಂಪ್ಲೀಟ್ ಆಗಿದೆ. ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಹೇಗಿದೆ ಈ ಒಂದು ಬೋಯಾ ಮೈಕ್ ಜೊತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋದಕ್ಕೆ ಮುಂಚೆ ಫಸ್ಟ್ ಟೈಮ್ ಏನಾದರೂ ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ವಿಡಿಯೋನ ನೋಡ್ತಿತ್ತು ಅಂದರೆ ಕೆಳಗಡೆ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಲ್ ಮೇಲೆ ಕ್ಲಿಕ್ ಮಾಡಿ ಅಂತ ಬರೋದು. ಸೊ ಆಲ್ ಮೇಲೆ ಕ್ಲಿಕ್ ಮಾಡ್ತಂದರೆ ನಾವು ಯಾವಾಗಲೂ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ಮೆಸೇಜ್ ಬರುತ್ತೆ. ಸೊ ತಡ ಮಾಡದೆ ವಿಡಿಯೋನ ನೀವು ನೋಡ್ಬೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ನಾನು ಈ ಒಂದು ಬೋಯಾ ಮೈಕ್ನ ಪರ್ಚೇಸ್ ಮಾಡಿ ಹತ್ತತ್ರ 1 ಇಯರ್ ಕಂಪ್ಲೀಟ್ ಆಗಿದೆ, ಸರಿನಾ. ಇದರ ಒಂದು ಸ್ಪೆಸಿಫಿಕೇಶನ್ಸ್ ಆಗಿರ್ಬೋದು, ಇದರ ಒಂದು ಸೌಂಡ್ ಕ್ವಾಲಿಟಿ ಆಗಿರ್ಬೋದು, ಇದರ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ತುಂಬಾ ಒಂದು ಸೂಪರ್ ಆಗಿದೆ, ಸರಿನಾ. ನಾನು ಇದನ್ನು ಒಂದು ವರ್ಷದಿಂದ ಯೂಸ್ ಮಾಡಿ ಇದರಿಂದ ಇದನ್ನು ನಾನು ಕ್ಯಾಮ್ರಿಗೆ ಕನೆಕ್ಟ್ ಮಾಡ್ಕೊಂಡಿಲ್ಲ, ಬಟ್ ಈ ಒಂದು ಮೊಬೈಲ್ಗಳಿಗೆ ಮಾತ್ರ ತುಂಬಾ ಒಂದು ಸಖತ್ತಾಗಿ ವರ್ಕ್ ಆಗುತ್ತೆ. ಮತ್ತು ನೀವು ಇದಕ್ಕೆ ಮಾರ್ಕ್ಸ್ ಕೊಡೋದಾಯಿತು ಅಂತ ಹೇಳಿದ್ರೆ ನನ್ನ ನೀವು ಕೇಳ್ತು ಅಂದರೆ 100ಕ್ಕೆ ನಾನು 95% ಕೊಡ್ತೀನಿ. 5% ಎಲ್ಲೋಯ್ತು ಅಂದರೆ ಇದು ಒಂದು ಸಮ್ ಟೈಮ್ ಏನಾಗುತ್ತೆ, ವಿಡಿಯೋ ರೆಕಾರ್ಡಿಂಗ್ ಮಾಡೋ ಟೈಮಲ್ಲಿ ವರ್ಕ್ ಆಗೋಲ್ಲ ಕೆಲವೊಂದು ಮೊಬೈಲ್ಗಳಲ್ಲಿ, ಸರಿನಾ. ನನ್ನ ಒಂದು ಮೊಬೈಲಲ್ಲೇ ಇಲ್ಲಿ ತನಕ ನಾನು ಯೂಸ್ ಮಾಡೋದ್ರಿಂದ ಎಲ್ಲೂ ಒಂದು ಸತಿನೂ ಕೂಡ ಕೈ ಕೊಟ್ಟಿಲ್ಲ. ಅಂದರೆ ಎಲ್ಲೇ ಒಂದು ನಾನು ಹೊರಗಡೆ ಶೂಟ್ ಮಾಡೋದಾಗಿರ್ಬೋದು ಅಥವಾ ಈ ಒಂದು ಸ್ಟುಡಿಯೋಲ್ಲಿ ಶೂಟ್ ಮಾಡೋದಾಗಿರ್ಬೋದು, ಆ ಟೈಮಲ್ಲಿ ಒಂದು ಸತಿ ಕೂಡ ಒಂದು ಆಡಿಯೋ ಜಾಕ್ ಒಂದು ಆಡಿಯೋ ಒಂದು ಇದು ಮಿಸ್ ಆಗಿಲ್ಲ, ಸರಿನಾ. ಅದರಿಂದ ನಾನು ಹೇಳ್ತಿರೋದು ತುಂಬಾ ಒಂದು ವಂಡರ್ಫುಲ್ ಆದಂಥ ಒಂದು ಬೋಯಾ M1 ಮೈಕ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಮತ್ತಂದರೆ 1 ವರ್ಷ ಆಗಿದೆ ಅಂತಂದರೆ ಯೂಸ್ ಮಾಡೋಕ್ಕೆ ಶುರು ಮಾಡಿ, ಸೊ ಸ್ಟಾರ್ಟಿಂಗಲ್ಲಿ ಏನಪ್ಪ ಅಂತಂದರೆ ಇದಕ್ಕೆ ಸೆಲ್ ಯೂಸ್ ಮಾಡಬೇಕು ಅಂತ ಹೇಳ್ತಿದ್ರು. ಸೊ ಇದು ಕ್ಯಾಮ್ರಾ ಯೂಸ್ ಮಾಡೋರು ಮಾತ್ರ ಸೆಲ್ನ ಯೂಸ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಬೇಡ, ಸರಿನಾ. ಈ ಒಂದು ನೀವು ನೋಡ್ತಿದ್ದೀರಾ ತುಂಬಾ ಒಂದು ಉದ್ದಾಗಿದೆ ಈ ಒಂದು ವೈರು, ಯಾವುದೋ ಒಂದು ಇಂಟರ್ವ್ಯೂ ಮಾಡೋದಾಗಿರ್ಬೋದು, ರಿವ್ಯೂ ಮಾಡೋದಕ್ಕೆ ಆಗಿರ್ಬೋದು, ಅಥವಾ ಈ ನ್ಯೂಸ್ ಚಾನಲ್ ಆಗಿರ್ಬೋದು, ಸಿನಿಮಾ ರಿವ್ಯೂ ಕೊಡೋರಾಗಿರ್ಬೋದು, ತುಂಬಾ ಒಂದು ಯೂಸ್ಫುಲ್ ಆಗುತ್ತೆ ಅಂಥವ್ರಿಗೆ. ಮತ್ತು ಪ್ರತಿಯೊಬ್ಬ ಯೂಟ್ಯೂಬರ್ ಕೈಲಿ ಅಥವಾ ಅವ್ರ ಜೊತೆ ಒಂದು ವಿಡಿಯೋ ಮಾಡೋ ಟೈಮಲ್ಲಿ ಇರಬೇಕಾದಂಥ ಒಂದು ಮೈಕ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ಈ ಒಂದು ಚಿಕ್ಕ ಮೈಕ್ ಏನಿದೆ ತುಂಬಾ ಒಂದು ಕೆಲಸ ಮಾಡುತ್ತೆ ನಮ್ಮೊಂದು ವಿಡಿಯೋ, ಅದರಲ್ಲಿ ಒಂದು ಏನು ವಾಯ್ಸ್ ಅಟ್ಯಾಂಕ್ಷನ್ ಅಂತ ಇದೆಯಲ್ಲ, ಸೊ ಅದನ್ನು ಒಂದೊಳ್ಳೆ ರೀತಿಯಲ್ಲಿ ಅಟ್ಯಾಂಕ್ಷನ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದರಿಂದ ಈ ಒಂದು ಬೋಯಾ ಮೈಕ್ನ ಯಾಕೆ ಪರ್ಚೇಸ್ ಮಾಡಬೇಕು ಅಂತಂದರೆ 200-300 ರೂಪಾಯಿಗೆಲ್ಲ ಸಿಗುತ್ತೆ ಬೇರೆ ಮೈಕು, ಸರಿನಾ. ಅಲ್ಲಿ ವಾಯ್ಸ್ ಕ್ವಾಲಿಟಿ ಹೇಗಿದೆ ಏನೋ ಗೊತ್ತಿಲ್ಲ. ಸೊ ನಾನು ಕೂಡ ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡುವಂಥ ಸಂದರ್ಭದಲ್ಲಿ ನಾನೇ ಒಂದು ಮೈಕ್ ಕೂಡ ಮಾಡ್ಕೊಂಡಿದ್ದೆ, ಅಂದರೆ ಈ ಹೆಡ್ಫೋನ್ ಇದೆಯಲ್ಲ ಅದರಲ್ಲಿ ಆಡಿಯೋ ಒಂದು ಇದು ಮಾಡುತ್ತಲ್ಲ, ಮಾತಾಡೋಕ್ಕೆ ರಿಸೀವ್ ಮಾಡೋಕ್ಕೆ ಒಂದಿದಿತ್ತಲ್ಲ, ಸೊ ಅದನ್ನು ರಿಮೂವ್ ಮಾಡಿ ಏನೋ ಆಲ್ಟ್ರೇಟ್ ಮಾಡಿ ಒಂದು ಮೈಕ್ ಮಾಡ್ಕೊಂಡಿದ್ದೆ. ಸೊ ಅದನ್ನೇ ಕೂಡ ಸ್ಟಾರ್ಟಿಂಗ್ ಒಂದು 3-5 ವಿಡಿಯೋಸ್ಗಳಲ್ಲೆಲ್ಲ ಯೂಸ್ ಮಾಡಿದ್ದೆ. ಅದಾದಮೇಲೆ ನಮ್ಮೊಂದು ಫ್ರೆಂಡು ರಿಕ್ವೆಸ್ಟ್ ಮಾಡ್ದೆ, ಅಲ್ಲೋ ಚೇಂಜ್ ಮಾಡಪ್ಪ ಫಸ್ಟು, ಅದು ನೋಡೋಕ್ಕೆ ಚೆನ್ನಾಗಿಲ್ಲ, ಆಡಿಯೋ ಓಕೆ ಬಟ್ ನೋಡೋಕ್ಕೆ ಚೆನ್ನಾಗಿಲ್ಲ, ಅದರಿಂದ ಚೇಂಜ್ ಮಾಡು ಅಂತ ಹೇಳ್ದೆ. ಸೊ ಅದಕ್ಕೋಸ್ಕರ ನನ್ನ ಒಂದು ಬಜೆಟ್ಲಿ ಒಂದು 210-220 ರೂಪಾಯಿನ ಇತ್ತು. ಸೊ ಆ ಟೈಮಲ್ಲಿ ಒಂದು ಚಿಕ್ಕ ಮೈಕನ್ನು ಪರ್ಚೇಸ್ ಮಾಡಿದೆ, ಅದು ಅಷ್ಟೊಂದು ನನಗೆ ಸಂತೃಪ್ತಿಯನ್ನು ಕೊಡಲಿಲ್ಲ ಆ ಒಂದು ಸೌಂಡ್ ಕ್ವಾಲಿಟಿ. ಸೊ ಅದಾದಮೇಲೆ ಒಂದು ಸ್ವಲ್ಪ ದಿನ ಹೋಯ್ತಾ ಹೋಯ್ತಾ ಈ ಒಂದು ಬೋಯಾ ಮೈಕ್ನ ಸುಮಾರು ಜನ ಇದನ್ನೇ ತಗೊಳ್ಳಿ ಅಂತ ನನಗೆ ಸಜೆಸ್ಟ್ ಮಾಡಿದ್ರು. ಸೊ ಆ ಟೈಮಲ್ಲಿ ಈ ಒಂದು ಬೋಯಾ ಮೈಕ್ನ ತಗೊಂಡೆ. ಅಲ್ಲಿಂದ ಇಲ್ಲಿ ತನಕ ಯಾವುದೇ ರೀತಿಯ ಒಂದು ಸೌಂಡ್ ಎಫೆಕ್ಟ್ ಆಗಿರ್ಬೋದು, ಏನೇ ಒಂದು ವಾಯ್ಸ್ ರಿಡಕ್ಷನ್ ಆಗಿರ್ಬೋದು, ಸಖತ್ತಾಗಿ ಕೊಡುತ್ತೆ, ಸರಿನಾ. ಒಳ್ಳೆ ಏನು ಸೌಂಡ್ ಕ್ವಾಲಿಟಿ ಕೊಡೋಂಥ ಒಂದು ಬೋಯಾ ಮೈಕ್ ಅಂತಲೇ ಹೇಳ್ಬೋದು. ಸೊ ಇವಾಗ ನೀವು ಹೇಳ್ತಿರೋದು ಬೋಯಾ M1 ಮೈಕು. ಸೊ ಇದು ವ್ಲಾಗಿಂಗ್ಗೆ ಅಥವಾ ಸ್ಟುಡಿಯೋಗಳಿಗೆ ತುಂಬಾ ಒಂದು ಯೂಸ್ಫುಲ್ ಆಗುವಂಥ ಮೈಕ್ ಇದು. ಸೊ ಇದ್ರ ಬಗ್ಗೆನೂ ಕೂಡ ಅನ್ಬಾಕ್ಸಿಂಗ್ ಮಾಡಿದ್ದೀನಿ, ಮೇಲ್ಗಡೆ ತೋರಿಸ್ತೀನಿ, ನೀವು ನೋಡಿ. ಸೊ ಈ ಒಂದು ಬೋಯಾ ಮೈಕ್ ಜೊತೆ ನಮ್ಮ ಒಂದು ಬೆಳವಣಿಗೆ, ನಮ್ಮ ಒಂದು ಯೂಟ್ಯೂಬ್ ಬೆಳವಣಿಗೆ ಏನಾಗಿದೆ ಅಂತಂದರೆ ತುಂಬಾ ಒಂದು ಸೂಪರ್ ಆಗಿದೆ ಆಡಿಯೋ ಕ್ವಾಲಿಟಿ ಕೊಡೋದ್ರಿಂದ. ಸೊ ವಿಡಿಯೋ ಹೇಗಿರಲಿ, ಯಾವುದೇ ಒಂದು ವಿಡಿಯೋಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆಡಿಯೋ. ಸೊ ಅದರಿಂದ ನಿಮ್ಮೊಂದು ವಿಡಿಯೋ ಹೇಗಾದರೂ ಇರಲಿ ಅನ್ನೋದಕ್ಕಿಂತ ನಿಮ್ಮ ಒಂದು ವಾಯ್ಸ್ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ಅಂತಂದರೆ ಒಂದು ವಿಡಿಯೋ ನೋಡೋದಕ್ಕೆ ಆಗಿರ್ಬೋದು ಅಥವಾ ಅದರ ಒಂದು ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಕೆ ಆಗಿರ್ಬೋದು ತುಂಬಾ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟು ಇವತ್ತಿನ ಒಂದು ಬೋಯಾ ಮೈಕ್ನ ರಿವ್ಯೂ ಆಗಿರುತ್ತೆ, ಸರಿನಾ. ಆಲ್ಮೋಸ್ಟ್ ಇದು ತುಂಬಾ ಉದ್ದ ಇದೆ, ಸರಿನಾ. ನಿಮಗೆ ಇದನ್ನು ತೋರ್ಸೋಕ್ಕಲ್ಲ, ಅಷ್ಟೊಂದು ಪ್ಲೇಸ್ ಇಲ್ಲ ಇಲ್ಲಿ. ಸೊ ಅದರಿಂದ ನಾನು ಯೂಸ್ ಮಾಡೋಕ್ಕೆ ಜಸ್ಟ್ ಇಷ್ಟು ಯೂಸ್ ಮಾಡ್ಕೋತೀನಿ, ನೀವು ನೋಡ್ತಿರ್ಬೋದು. ಜಸ್ಟ್ ಇಷ್ಟೇ ನಾನು ಯೂಸ್ ಮಾಡ್ಕೊಳ್ಳೋದು ಮೈಕ್ನ. ಮತ್ತು ಇದನ್ನು ಜಸ್ಟ್ ಮೊಬೈಲ್ ಕನೆಕ್ಟ್ ಮಾಡ್ಕೋತೀನಿ, ಮೊಬೈಲ್ ಕನೆಕ್ಟ್ ಮಾಡಿಕೊಂಡು ಜಸ್ಟ್ ಇಲ್ಲೊಂದು ಕಾಲರ್ ಇದೆಯಲ್ಲ ಇಲ್ಲಿಗೆ ಈ ರೀತಿ ಹಿಂಗೆ ಕನೆಕ್ಟ್ ಮಾಡ್ಕೋತೀನಿ ಅಷ್ಟೇ. ಇದು ಒಳಗಿನ ಶರ್ಟ್ ಒಳಗಡೆಯಿಂದ ಹಾಕೊಂಡು ಯೂಸ್ ಮಾಡ್ತು ಅಂದರೆ ತುಂಬಾ ಒಂದು ಒಳ್ಳೆ ಇದಿರುತ್ತೆ.
ಮತ್ತು ಇದರಿಂದನೂ ಕೂಡ ಒಂದು ಶಾರ್ಟ್ ವಿಮ್ ಮಾಡಿದ್ದೀವಿ ಸರಿನಾ, ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಈ ಒಂದು ಮೈಕನ್ನೇ ಬಳಸಿ ಸರಿನಾ ಆಡಿಯೋವನ್ನು ಬಳಸ್ಕೊಳ್ಳೋಕ್ಕೆ ಈ ಒಂದು ಮೈಕ್ನೇ ಬಳಸ್ಕೊಂಡಿದ್ದೀವಿ. ಬೇಕು ಅಂತಂದರೆ ಆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಒಂದು ವಿಡಿಯೋನ ನೋಡೋಕ್ಕೆ ನೀವು ಶಾರ್ಟ್ ಮೂವಿನ ಅಥವಾ ಮೇಲ್ಗಡೆ ಐಕಾಡು ಕೂಡ ಕೊಡ್ತೀನಿ ನೋಡಿ. ತುಂಬನೇ ಒಂದು ಒಳ್ಳೆ ಕ್ವಾಲಿಟಿ ಅಂದರೆ ಆಡಿಯೋ ಕ್ವಾಲಿಟಿ ಕೂಡ ಒಂದು ಮೈಕ್ ಅಂತಲೇ ಹೇಳ್ಬೋದು. ಇದರ ಒಂದು ಪರ್ಫಾರ್ಮೆನ್ಸ್ ಮತ್ತು ಇದಕ್ಕೆಲ್ಲ ಆಲ್ಮೋಸ್ಟ್ ಯೂಟ್ಯೂಬರ್ಸು ಈ ಒಂದು ಮೈಕನ್ನೇ ಎಲ್ಲರಿಗೂ ಕೂಡ ಸಜೆಸ್ಟ್ ಮಾಡೋದು, ಇದನ್ನೇ ತಗೊಳ್ಳಿ, ಇದನ್ನೇ ಬಳಸಿ ಅಂತಲೇ ಕೂಡ ಹೇಳ್ತಾರೆ. ಯಾಕಂದರೆ ಒಂದು ಏನು ಇವಾಗ ಬೆಳವಣಿಗೆ ಹೊಂದಿರೋ ಯೂಟ್ಯೂಬರ್ಗೆ ಈ ಒಂದು ಬೋಯ ಮೈಕು ತುಂಬಾ ಒಂದು ಯೂಸ್ಫುಲ್ ಆಗಿ ಬೆಳವಣಿಗೆ ಹೊಂದ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಸರಿನಾ, ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಕೂಡ ಹೆಲ್ಪ್ ಆಗುತ್ತೆ. ಈವನ್ ಇವತ್ತು ಕೂಡ ಪ್ರತಿಯೊಬ್ಬರು ಯೂಟ್ಯೂಬರ್ ಜೊತೆ ಇದು ಮತ್ತು ಇನ್ನೂ ಅನೇಕ ಮೈಕ್ಗಳು ಅವ್ರ ಜೊತೆ ಇರುತ್ತೆ, ಅದರಲ್ಲಿ ಅವರು ಫಸ್ಟು ಯೂಸ್ ಮಾಡುವಂಥದ್ದು ಈ ಒಂದು ಬೋಯ M1 ಮೈಕನ್ನು ಸರಿನಾ. ಪ್ರತಿಯೊಬ್ಬ ಯೂಟ್ಯೂಬರ್ ಹತ್ರ ಈ ಒಂದು ಮೈಕು ಇದ್ದೇ ಇರುತ್ತೆ. ಸೊ ಅದರಿಂದ ನಿಮ್ಮ ಒಂದು ಬಜೆಟ್ ಒಂದು 700 ರೂಪಾಯಿ 800 ರೂಪಾಯಿ ಒಳಗಡೆ ದುಡ್ಡಿತ್ತು ಅಂತಂದರೆ 750 - 770 ತೊಗೋಬೋದು ಈ ಒಂದು ಬೋಯ ಮೈಕನ್ನು. ಸೊ ಅಮೆಜಾನು ಫ್ಲಿಪ್ಕಾರ್ಟು ಅಲ್ಲೆಲ್ಲ ಅವೈಲೇಬಲ್ ಇದೆ, ಬೈ ಮಾಡ್ಕೊಳ್ಳಿ, ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ, ಯೂಸ್ ಮಾಡ್ಬೋದು. ಓಕೆ, ಇದಿಷ್ಟು ಈ ಒಂದು ಬೋಯ M1 ಮೈಕ್ನ ರಿವ್ಯೂ ಆಗಿರುತ್ತೆ. ಹೇಗಿತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಏನೇ ಒಂದು ಡೌಟ್ ಇದ್ದರೂ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. ಓಕೆ, ಸಿಗೋಣ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್.